ಹಾಯ್ ಮೈ ಡಿಯರ್ ಫ್ರೆಂಡ್ಸ್, ವೆಲ್ಕಮ್ ಟು ಕಾಮಧೇನು ಕಿಚನ್ಸ್ ಆ್ಯಂಡ್ ಕ್ರಿಯೇಷನ್ಸ್. ಬನ್ನಿ, ಇವತ್ತೊಂದು ಸಮ್ಮರ್ ಸ್ಪೆಷಲ್ ದೋಸಾನ ಶೇರ್ ಮಾಡ್ತಿದ್ದೀನಿ ನೋಡಿ. ಇದನ್ನು ಮಾಡೋದಕ್ಕೆ ಮೊದಲು ನಾನು ಈ ಗ್ಲಾಸಲ್ಲಿ ಒಂದು 5 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೆ, 1 ಗ್ಲಾಸಷ್ಟು ರಾಗಿ ತೊಗೊಂಡು ಕ್ಲೀನ್ ಮಾಡಿಕೊಳ್ತಿದ್ದೀನಿ. ರಾಗಿ ನೀವು ಅದಷ್ಟು ಇನ್ನು ಸ್ವಲ್ಪ ಕಡಿಮೆ ತೊಗೊಳ್ಳಿ, ನನಗೆ ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತು. ನಂತರ 1 ¼ ಗ್ಲಾಸಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೆ, 1 ಟೇಬಲ್ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ, 1-2 ಟೇಬಲ್ಸ್ಪೂನಷ್ಟು ಕಡಲೆಬೇಳೆ, ನಂತರ 1¼ ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೆ ನೋಡಿ, ನಂತರ 1¼ ಕಪ್ಪಷ್ಟು ತೊಗರಿಬೇಳೆ ಅನ್ನು ತೊಗೊಂಡಿದ್ದೀನಿ. ನನಗೆ ಸ್ವಲ್ಪ ರಾಗಿ ಜಾಸ್ತಿ ಆಯಿತು ಅನ್ನಿಸ್ತು, ಅದಕ್ಕೆ ನೀವು ತೊಗೋಬೇಕಾದ್ರೆ 1½ ಗ್ಲಾಸಷ್ಟು 1¾ ಗ್ಲಾಸಷ್ಟು ರಾಗಿ ತೊಗೊಳ್ಳಿ. ಓಕೆ, ನಂತರ ಇದನ್ನೆಲ್ಲ ರೇಷನ್ ಅಕ್ಕಿ ಆಗಿರೋದ್ರಿಂದ ಇದೊಂದು 5 ಸತಿ 6 ಸತಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ ನೋಡಿ. ನಾನು ಇವಾಗ ಒಂದು 5-6 ಸತಿ ಇದನ್ನು ಚೆನ್ನಾಗಿ ವಾಶ್ ಮಾಡಿ ಇವಾಗ ಇದಕ್ಕೆ ನೆನೆಯೋದಕ್ಕೆ ನೀರು ಹಾಕಿ ಇದನ್ನು 1-8 ಅವರ್ಸ್ ಆದರೂ ನೆನೆಸಬೇಕಾಗುತ್ತೆ ನೋಡಿ. ಇವಾಗ ನೋಡಿ, 1¼ ಟೇಬಲ್ಸ್ಪೂನಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ ನಾನು ಇದಕ್ಕೆ. ಸಮ್ಮರಲ್ಲಿ ಒಂದು ಸತಿ ಈ ರೀತಿ ದೋಸೆ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತ್ಗೆ ಒಳ್ಳೆ ತಂಪು ಇರುತ್ತೆ ನೋಡಿ ದೋಸೆ ನೋಡಿ. ಇವಾಗ ಇದೊಂದು 1¼ ಭಾಗದಷ್ಟು ನೆಂದಿದೆ. ಇವಾಗ ನಾನು ಇದಕ್ಕೆ 1 ಕಪ್ಪಷ್ಟು ಅವಲಕ್ಕಿನ 1 ಕಪ್ಪಷ್ಟು ಅವಲಕ್ಕಿ ಸೇರಿಸ್ತಿದ್ದೀನಿ. ನೀವು ಅವಲಕ್ಕಿ ಆದರೂ ಯೂಸ್ ಮಾಡಬಹುದು, ಇಲ್ಲ 1½ ಕಪ್ ರೈಸು ಮಾಡಿರುವಂತಹ ಅನ್ನನಾದರೂ ಯೂಸ್ ಮಾಡಬಹುದು, ದೋಸೆಗೆ ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ ನೋಡಿ. ಇವಾಗ ಇದು ಚೆನ್ನಾಗಿ 1-8 ಅವರ್ಸ್ ನೆಂದಿದ್ದಾದಮೇಲೆ ನಾನು ಇದನ್ನು ಈ ರೀತಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು 1 ನೈಟ್ ಫುಲ್ಲು ಹುಳಿ ಬರೋದಕ್ಕೆ ಬಿಡಬೇಕಾಗುತ್ತೆ, ಉಪ್ಪು ಹಾಕಬೇಡಿ, ಬೇಗ ಹುಳಿ ಬಂದುಬಿಡುತ್ತೆ. ಮಾರ್ನಿಂಗ್ ಹಾಕಬೇಕಾದ್ರೆ ಉಪ್ಪು ಹಾಕ್ಕೊಂಡ್ರೆ ಆಗುತ್ತೆ ನೋಡಿ. ನೋಡಿ ಇವಾಗ ನಾನು ಬೆಳಗ್ಗೆ ಇದನ್ನು ದೋಸೆ ಹಾಕೋದಕ್ಕೆ ರೆಡಿಯಾಗಿದೆ. ಉಪ್ಪನ್ನು ನಾವು ಹಾಕ್ಬೇಕಾದ್ರೆ ಸೇರಿಸ್ಕೊಳ್ಳೋಣ. ಇದೊಂದು ಸೈಡ್ಗೆ ಇಟ್ಬಿಟ್ಟು ನೋಡಿ, ಪಲ್ಯಕ್ಕೆ ಇವಾಗ ನಾನು 1½ ಕೆಜಿಯಷ್ಟು ಆಲೂಗಡ್ಡೆನ ತೊಗೊಂಡು ಈ ರೀತಿ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇದನ್ನು 1-2-3 ವಿಸಲ್ ಹಾಕ್ಸ್ಕೊಳ್ತೀನಿ. ಪಲ್ಯ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಕರಿಬೇವು, 1 ಮೆಣಸಿನ್ಕಾಯಿ ತೊಗೊಂಡು ಸೈಡ್ಗೆ ಇಟ್ಬಿಟ್ಟು ನೋಡಿ. ಇವಾಗ ಚಟ್ನಿಗೆ ನಾನು 1¼ ಟೇಬಲ್ಸ್ಪೂನಷ್ಟು ಜೀರಿಗೆ, 1 5-6 ಹಸಿ ಕರಿಬೇವು, ಸ್ವಲ್ಪ ಕೊಬ್ಬರಿನ ಹಸಿ ಕೊಬ್ಬರಿನ ಈ ರೀತಿ ಸಣ್ಣ ಸಣ್ಣ ಕಟ್ ಮಾಡಿ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾರ್ಮಲ್ ದೋಸೆ ಎಲ್ಲ ತಿಂತಿದ್ರೆ ಈ ಸಮ್ಮರಲ್ಲಿ ತುಂಬ ದಾಹ ಆಗ್ತಿರುತ್ತೆ, ಅದರಿಂದ ಇದಕ್ಕೆ ತುಂಬ ಉದ್ದಿನಬೇಳೆ ಎಲ್ಲ ಕಡಿಮೆ ಹಾಕಿದ್ದೀವಿ. ಬಟ್ ತುಂಬ ಚೆನ್ನಾಗಿರುತ್ತೆ ದೋಸೆ ಟೇಸ್ಟು, ಒಂದ್ಸತಿ ಟ್ರೈ ಮಾಡಿ ನೋಡಿ. ಒಂದು ಸ್ವಲ್ಪ ಹುಣಸೆಹಣ್ಣು ಬೆಳ್ಳುಳ್ಳಿನ ಸೇರಿಸಿ 1¼ ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ ಅಥವಾ ಹಣ್ಣಾಗಿರೋ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಇದು ಬೇಡ ಅನ್ನೋರು ಸ್ಕಿಪ್ ಮಾಡಿ 1 ಮೆಣಸಿನ್ಕಾಯಿನೂ ಯೂಸ್ ಮಾಡ್ಕೋಬಹುದು. ನಂತರ ಕಡಲೆಬೀಜ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಾನು ದೋಸೆಗೆ. ನೀವು ಕಾಯಿ ಚಟ್ನಿ ಮಾಡ್ಕೊಳ್ಳೋರು ಮಾಡ್ಕೋಬಹುದು. ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಿ 1½ ಗ್ರೈಂಡ್ ಆದ ನಂತರ ನಾನು ಅದಕ್ಕೆ ಕೊತ್ತಂಬರಿ ಅಥವಾ ಪುದೀನ ನಿಮ್ಗೆ ಯಾವ್ದು ಬೇಕೋ ಸೇರಿಸ್ಕೊಂಡು ಈ ರೀತಿ ಚಟ್ನಿ ರೆಡಿ ಮಾಡಿಕೊಂಡೆ ನೋಡಿ. ಇವಾಗ ನಂತರ ನಾನು ಪಲ್ಯ ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೆ. 1-2 ಟೇಬಲ್ಸ್ಪೂನ್ ಎಣ್ಣೆ ಹಾಕಿ ಕಡಲೆಬೇಳೆ ಸಾಸಿವೆ ಸೇರಿಸಿ, ನಂತರ ಈರುಳ್ಳಿ, 1 ಮೆಣಸಿನ್ಕಾಯಿ ಅಥವಾ ಹಸಿಮೆಣಸಿನ್ಕಾಯಿ 1-2 ಸೇರಿಸಿದೆ, ಕರಿಬೇವನ್ನು ಹಾಕಿ ಒಗ್ಗರಣೆನ ರೆಡಿ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ ಹಸಿ ವಾಸನೆ ಹೋಗಿ 1½ ಫ್ರೈ ಆದ ನಂತರ ಇದಕ್ಕೆ ಒಂದು ಸ್ವಲ್ಪ ಅರಶಿನ ಮತ್ತು ಉಪ್ಪನ್ನು ಸೇರಿಸಿ ಕೊತ್ತಂಬರಿನ ಸೇರಿಸಿ ನೋಡಿ, ಈ ರೀತಿ ಫ್ರೈ ಮಾಡಿಕೊಂಡ್ರೆ ನಮ್ಮ ಪಲ್ಯ ಒಗ್ಗರಣೆಗೆ ರೆಡಿ ಆಯಿತು. ಅವ್ರು ಈ ವಿಡಿಯೋ ತುಂಬ ಲೆಂತ್ ಇರೋದ್ರಿಂದ ನಾನು ನಿಮಗೆ ಆದಷ್ಟು ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ ಎಲ್ಲ, ಸೊ ಅದಕ್ಕೆ ನನಗೂ ಸ್ವಲ್ಪ ಕಷ್ಟನೇ ಆಗ್ತಿದೆ. ಇವಾಗ ನೆಕ್ಸ್ಟ್ ಕೆಂಪು ಚಟ್ನಿಗೆ ನೋಡಿ, ನಾನು ಬೆಳ್ಳುಳ್ಳಿ, ನಂತರ ಹಸಿ ಕರಿಬೇವು, ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆನ ಹುರಿದು ಹಾಕ್ಕೊಂಡಿದ್ದೆ. ಇದಕ್ಕೆ ಹುಣಸೆ ಅನ್ನ ನಾನು ನಿಮಗೆ ತೋರಿಸೋದು ಮಿಸ್ ಆಗಿದೆ, ದಯವಿಟ್ಟು ನೀವು ಮಾಡಬೇಕಾದ್ರೆ ಹುಣಸೆ ಅನ್ನ ಸೇರಿಸ್ಕೊಳ್ಳಿ. ನಂತರ 1¼ ಬೇಡಿಗೆ ಮೆಣಸಿನ್ಕಾಯಿ, 4 ಗುಂಟೂರು ಮೆಣಸಿನ್ಕಾಯಿನ ನಾನು ಬಿಸಿ ನೀರಲ್ಲಿ ನೆನೆಸ್ಕೊಂಡಿದ್ದೆ, ಅದನ್ನು ಸೇರಿಸಿ ನೋಡಿ ಈ ರೀತಿ ಚೆನ್ನಾಗಿ ನುಣ್ಣಗೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಹುಣಸೆಹಣ್ಣು ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ, ನೀವು ಮಾಡ್ಕೋಬೇಕಾದ್ರೆ ಮಿಸ್ ಮಾಡಿದ್ರೆ ಸೇರಿಸ್ಕೊಳ್ಳಿ. ನಂತರ ಇದು ನಾವು ತುಂಬ ದಿನ ಇಟ್ಕೋಬಹುದು ನೋಡಿ ಚಟ್ನಿ, ಅದಕ್ಕೋಸ್ಕರ ನಾನು 1-2 ಟೇಬಲ್ಸ್ಪೂನ್ ಎಣ್ಣೆ ಹಾಕಿ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿಡೋದ್ರಿಂದ ನಮಗೆ 1 ವಾರ ಆ ಥರ ಎತ್ತಿಟ್ಕೋಬಹುದು ಆರಾಮಾಗಿ ಫ್ರಿಜ್ಜಲ್ಲಿ. ನೆಕ್ಸ್ಟ್ ಟೈಮ್ ದೋಸೆ ಮಾಡಿದಾಗೆಲ್ಲ ನಮಗೆ ಕೆಂಪು ಚಟ್ನಿನ ಯೂಸ್ ಮಾಡ್ಕೋಬಹುದು ಯಾವಾಗ ಬೇಕಾದ್ರೂ. ಚಟ್ನಿನ 1-5 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಆ ನೀರಿನಂಶ ಎಲ್ಲ ಹೋಗ್ಬಿಡುತ್ತೆ ಇದರಲ್ಲಿರೋದು, ಸೊ ನಾವು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ನಮ್ಮ ಕೆಂಪು ಚಟ್ನಿ ರೆಡಿ ಆಯಿತು ನೋಡಿ. ಇವಾಗ ದೋಸೆ ಹಿಟ್ಟನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ನಾನು ಒಂದು ಬೌಲ್ಗೆ ತೊಗೊಂಡಿದ್ದೀನಿ. ಇದರಲ್ಲಿ ನಿಮಗೆ ಮಸಾಲೆ ದೋಸೆ ಆಗಬೇಕಾದ್ರೆ ನೋಡಿ, ನಾನು ಇವಾಗ ತೋರಿಸ್ತಿದ್ದೀನಲ್ಲ, 1-2 ಟೇಬಲ್ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ಳಿ. 1-2 ಟೇಬಲ್ಸ್ಪೂನ್ ಅಕ್ಕಿ ಹಿಟ್ಟಿಗೆ ಒಂದು ಸ್ವಲ್ಪ ಅದು ಉಪ್ಪನ್ನು ಸೇರಿಸಿ ಈ ರೀತಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕ್ರೀಮಿಷ್ ಥರ ಕಲಸ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ದೋಸೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಈ ಕಲಸ್ಕೊಂಡ್ಬಿಟ್ಟು ಇದನ್ನು ನೀವು ಮಸಾಲೆ ದೋಸೆ ಹಾಕಬೇಕು ಅಂದ್ಕೊಂಡಿದ್ದೀರಲ್ಲ ಅದಕ್ಕೆ ಸೇರಿಸ್ಕೊಂಡು ದೋಸೆನ ಮಾಡಬಹುದು, ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ನಾನು ಇವಾಗ ನಿಮಗೆ ನಾರ್ಮಲ್ ದೋಸೆ ಮತ್ತು ಮಸಾಲೆ ದೋಸೆ ಎರಡು ತೋರಿಸ್ತೀನಿ. ನಾರ್ಮಲ್ ದೋಸೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ನಾನು ಇವಾಗ ನಾರ್ಮಲ್ ದೋಸೆನ ಹಾಕಿ ತೋರಿಸ್ತಿದ್ದೀನಿ. ಎಷ್ಟು ಸಾಫ್ಟಾಗಿ ಆ ರಾಗಿ ಎಲ್ಲ ತುಂಬ ತಂಪಗಿರುತ್ತೆ ಮಕ್ಕಳಿಗೆ ಬೇಸಿಗೆಯಲ್ಲಿ ಈ ರೀತಿ ಮಾಡಿಕೊಡೋದ್ರಿಂದ. ಹೆಸರುಕಾಳು ಎಲ್ಲ ಪದೇ ಪದೇ ದಾಹ ಆಗಲ್ಲ ದೋಸೆ ತಿನ್ನೋದ್ರಿಂದ, ಎಲ್ಲ ತುಂಬ ಹೆಲ್ತಿಯಾಗೂ ಇರುತ್ತೆ ನೋಡಿ. ನೋಡಿ ಇವಾಗ ನಾನು ಎಷ್ಟು ಸಾಫ್ಟಾಗಿ ಬರ್ತಿದೆ ನೀವು ನೋಡ್ತಿದ್ರೆ ಗೊತ್ತಾಗ್ತಾ ಇರಬಹುದು. ನಾರ್ಮಲ್ ದೋಸೆನೂ ಎಷ್ಟು ಟೇಸ್ಟಿ ಆ್ಯಂಡ್ ಸಾಫ್ಟಾಗಿ ಬರುತ್ತೆ ಅದೇ ರೀತಿ ಇವಾಗ ನೀವು ನೋಡ್ತಾ ಇದ್ರಲ್ಲ ಎಷ್ಟು ಸಾಫ್ಟಾಗಿದೆ ನೋಡಿ. ನಾನು ನಿಮಗೆ ದೋಸೆಯನ್ನು ತೋರಿಸ್ತಾ ಇದ್ದೀನಿ. ಆ ದೋಸೆ ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ, ರಾಗಿ ಹೆಸರು ಕಾಳಿನ ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಂತರ ನೋಡಿ ನಿಮ್ಗೆ ಯಾರು ದೋಸೆ ಬರ್ದಿರೇ ಇದ್ದರೆ ಹೆಂಚನ್ನು ಒಂದು ಸ್ವಲ್ಪ ಈ ರೀತಿ ಲೆಮನ್ ಪೀಸ್ ಇರುತ್ತಲ್ಲ, ಒಂದು ಲೆಮನ್ ಪೀಸನ್ನು ಈ ರೀತಿ ಚೆನ್ನಾಗಿ ಉಜ್ಜಿಬಿಡೋದ್ರಿಂದ ನಿಮ್ಗೆ ಎಲ್ಲ ದೋಸೆಗಳು ಪರ್ಫೆಕ್ಟಾಗಿ ಬರುತ್ತೆ ನೋಡಿ. ಈ ಟಿಪ್ಸ್ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಹೆಂಚ ಮೇಲೆ ಆ ಲೆಮನನ್ನು ಹಾಕಿ ಉಜ್ಜೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ನಾವು ಮಾಡಿಕೊಂಡಂಥ ಕೆಂಪು ಚಟ್ನಿನ ಈ ರೀತಿ ದೋಸೆಗೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಬೇಕಾಗುತ್ತೆ ಮಸಾಲೆ ದೋಸೆಗೆ. ಹಾಕ್ಕೊಂಡು ಚಟ್ನಿನೆಲ್ಲ ಸ್ಪ್ರೆಡ್ ಮಾಡಿ ದೋಸೆ ಮೇಲೆ, ನಿಮಗೆ ಪಲ್ಯ ಒಳಗಡೆ ಅದರೊಳಗಡೆ ಸ್ಟಫಿಂಗ್ ಮಾಡಿಕೊಂಡು ನಾರ್ಮಲಾಗಿ ಫೋಲ್ಡ್ ಮಾಡ್ಕೊಳ್ಬಹುದು ನೋಡಿ. ಈ ರೀತಿ ಪಲ್ಯನ್ನೆಲ್ಲ ಒಳಗಡೆ ಸ್ಟಫ್ ಮಾಡಿ ಮತ್ತು ಸ್ವಲ್ಪ ತುಪ್ಪ ಹಾಕಿ, ತುಂಬ ಚೆನ್ನಾಗಿರುತ್ತೆ ದೋಸೆ ನೋಡಿ. ನಾನು ಅದೆಲ್ಲ ಆದಮೇಲೆ ನಂತರ ಅದ್ರ ಮೇಲೆ ಮಸಾಲೆ ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸಿ ಈ ರೀತಿ ದೋಸೆನ ರೆಡಿ ಮಾಡಿಕೊಟ್ಟೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ನಾವು ಮನೆಯಲ್ಲಿ ಒಳ್ಳೆ ಸಮ್ಮರ್ ಸ್ಪೆಷಲ್ ದೋಸೆಯಲ್ಲಿ ನಮ್ಗೆ ಯಾವ ರೀತಿ ದೋಸೆ ಮಾಡ್ಕಾದ್ರೂ ಮಾಡ್ಕೋಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಥ್ಯಾಂಕ್ ಯು ಫ್ರೆಂಡ್ಸ್, ಬಾಯ್.